ರಕ್ಕಸ ರಕ್ತ ಪಿಸಾಸರು ಉತ್ಪತ್ತಿಯಾದಂತೆ ದಿನೇ ದಿನೇ ನಮ್ಮ ವೈರಿಗಳ ಸಂಖ್ಯೆ ಬೆಳೆದು ಬೆಟ್ಟವಾಗಿ ಲಂಗನೆಯ ತಟ್ಟ ಹತ್ತಿದ್ದಾರೆ. ಬೇಗ ನೀನು ಅವರ ಮಟ್ಟ ಹಾಕಿ ದೋಷ ಮಾಡಬೇಕು. ಹಿಂದೆ ಈ ಭೂಮಂಡಲದಲ್ಲಿ ಬೆಳೆದು ನಿಂತ ಬಂದ ವೈರಿಗಳನ್ನು ನಾಶ ಮಾಡಲು ನಿಮ್ಮ ಆಜ್ಞೆ ಆದರೆ ಹಿಂದೆ ಅವರನ್ನು ಹರಕೆಯ ಕುರಿಯಂತೆ ಕತ್ತರಿಸಿ ಬಿಟ್ಟಿದೆ. ಆ ಸಮಾಚಾರಕ್ಕೆ ಹೋದ ಬಸಲಿಂಗಪ್ಪ ಶೆಟ್ಟಿ ಇನ್ನೇಕೆ ಬರಲಿಲ್ಲ? ಸತ್ಯದಲ್ಲಿ ಹರಿಶ್ಚಂದ್ರರು, ತ್ಯಾಗದಲ್ಲಿ ಶ್ರೀರಾಮಚಂದ್ರರು, ಭೋಗದಲ್ಲಿ ದೇವೇಂದ್ರರು, ಅಂದದಲ್ಲಿ ಸೂರ್ಯಚಂದ್ರರಾದ ಮಹಾನ್ ಪ್ರಕಾಶಗೌಡರಿಗೆ ಈ ಬಸಲಿಂಗಪ್ಪ ಶೆಟ್ಟಿ ಮಾಡುವ 21 ನಮಸ್ಕಾರಗಳು. ಮೊದಲಿಗೆ ಸಾಕು ನೀ ಹೋದ ಕೆಲಸವೇನಾಯಿತು? ನಾನೆಲ್ಲ ಅವಸರ ಮಾಡಿ ಬರಗತ್ತಿದ್ರೆ ಗೌಡ್ರ, ಆಗ ಆ ಹೊಸ ನಗರ ಬಡಾವಣೆ ನೋಡಿ ಆ ದಯಾನಂದ ಬಾಬಾಗೌಡ ಕಟ್ಟೋಟ ನೋಡಿ ನನ್ನ ಕಣ್ಣು ತಿರುಗಿ ಚಕ್ಕರ ಬಂದ ಅಲ್ಲೇ ಬಿದ್ದುಬಿಟ್ಟು ನೋಡ್ರಿ ಗೌಡ್ರ. ಏನು ಅಷ್ಟೊಂದು ಸೊಕ್ಕಿನಿಂದ ಮಳೆಯಕತ್ತಾರ ನನ್ನ ಕೊಡುವ ವೈರಿಗಳು. ಅದು ಏನ್ ಹೇಳಿ ಗೌಡ್ರ ಅದರ ಸುದ್ದಿ? 100 ಮನೆಯ ಸಾಲಿನಿಂದ 10 ಸಾಲಿನ ನಿವೇಶನ, ಸಾಲಿಗೊಂದು ಹೋಟೆಲ ಕಿರಾಣಿ ಅಂಗಡಿ, ನಗರಕ್ಕೊಂದು ಸರ್ಕಾರಿ ಶಾಲೆ ಹೋಟೆಲ, ಸರ್ಕಾರಿ ಶಾಲೆ ಆರೋಗ್ಯ ಕೇಂದ್ರ. ಇವೆಲ್ಲಕ್ಕೆ ಆ ದಯಾನಂದರೇ ಹಣ ಕೊಟ್ಟನೆಂದು ಹಾಕಿದ್ರಿ. ಸಾಕು ಶೆಟ್ರೆ ಸಾಕು. ವೈರಿಗಳ ಕೀರ್ತಿ ಪ್ರಶಂಸೆ ಮಾಡಿ ನಮ್ಮ ಹೊಟ್ಟೆಗೆ ಮುಡಿ ವರ್ತಿಸಬೇಡ. ಮೊದಲು ಅವರೆಲ್ಲ ಸರ್ವನಾಶ ಹೇಗೆಂದು ಬಾಯ್ಬಿಟ್ಟೆ. ಅದಕ್ಕೆ ಈ ಭಯದ ಕತ್ತಿ ಸಭೆ ಎತ್ತೇ ನಿಂತಿದೆ ಗೌಡ್ರ. ಇರಲಿದ್ದಕ್ಕೆ ನಮ್ಮ ವೈರಿಗಳು ರಕ್ತಕ್ಕಾಗಿ ಈ ಭಯದ ಕತ್ತಿ ಸಭೆ ಎತ್ತೇ ನಿಂತಿದೆ. ಗೌಡ್ರೆ, ಬರೇ ಮಾತಿನಲ್ಲಿ ಮಂಟಪ ಕಟ್ಟುತ್ತಾ ಹೋದರೆ ಕುಂಟೆ ಬಿಲ್ಲಿ ಆಡೋ ಹುಡುಗರು ಸಹ ನಮ್ಮನ್ನು ಕಲ್ಲಿಸುತ್ತಾರೆ. ನೀವು ಈ ಭಾಗದ ಮೇಲೆ ಆಗುವಾಗ ಕಾಲ ಸನಿಯಕ್ಕೆ ತನ್ನಿ. ಈ ನಿನ್ನ ಮಾತನ್ನು ಕೇಳಿದರೆ ನನ್ನ ಕನಸಿನ ಲೋಕವೇ ವಿಸ್ಮಯವಾಗಿ ಕಾಣುತ್ತಿದೆ. ವರ್ಷಂದು ಬುರುಗರದ ಮೆರವ ನನ್ನ ತಂದೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ನಿಮ್ಮ ಸಹಾಯದಿಂದಲೇ ಈ ಬಂದಿರುವ ನಾಡಿಗೆ ನಾನೇ ಅಧಿಪತಿ ಆದರೆ ನನ್ನ ಆತ್ಮಕ್ಕೆ ಶಾಂತಿ. ಮೊದಲು ನಿಮ್ಮ ದರ್ಪಕ್ಕೆ ಕಾಲು ತೊಡಕದ ಭಾವಗಳನ್ನು ಈ ಲೋಕದಲ್ಲಿ ಇರಬಾರದು. ಹೌದು ಗೌಡ್ರೆ, ನಗರ ಬೆರೆಯುತ್ತಿರುವ ಸದ್ಯ ಪರಿಸ್ಥಿತಿಯಲ್ಲಿ ಹೊಂಬದಕ್ಕಾಗಿ ನಾನೇ ಮೈಸೂರು ಮಹಾರಾಜನನ್ನು ಮಿಂಚುವ ಆ ಕೆಂಚ ಬಾಬಾಗೌಡ ಎಂಬ ಕತ್ತಲೆ ಕರೆಯುವುದಕ್ಕಾಗಿ ಆ ಕತ್ತೆ ಕತೆ ಈ ಕಥೆಯಿಂದಲೇ ಬರೆದು ಮುಗಿಸೋಣ. ಹೌದು ಬೈರ, ನನ್ನ ಕೀರ್ತಿಗೆ ಅನೈಸಿ ಬರುವ ಆ ಬಾಬಾಗೌಡ ಇಂದು ನ್ಯಾಯ ಕಂಬದಲ್ಲಿ ಬಂಧಿತನಾಗಿ ಬೀಳಬೇಕು ಒಂದು, ಇಲ್ಲ ಅವನ ಮನೆಯಲ್ಲಿ ಹೋಗಿ ಅವನ ಕುತ್ತಿಗೆ ಕೊಯ್ದು ಅವನ ನೆತ್ತರ ಈ ಭೂತಾಯಿ ಉಣಬೇಕು ಒಂದು. ಆಮೇಲೆ ನಾವು ಎಲ್ಲರೂ ಕೂಡಿ ಆ ನಗರಕ್ಕೆ ಬೆಂಕಿ ಎಳೆದು ಬಿಡೋಣ. ಅವನ ಮನೆಯಲ್ಲಿ ನಾವು ಹೊಂಡಕ್ಕೆ ಸರಿಯಾದ ದಾರಿ. ಪ್ರೇಮಿಗಳಾಗಿ ಪ್ರಣಯ ಮೆರೆಯುವವರಿಗೆ ನಾನು ದಾರಿ ತೋರಿಸ್ತೇನೆ, ಬನ್ನಿ.